ಎಲ್ರಿಗೂ ನಮಸ್ಕಾರ. ಅನುಕ್ತ ಮೂಲಕ ನಿಮ್ಮೆಲ್ಲರೂ ಮುಂದೆ ಇವತ್ತು ನಾನು ಬಂದಿದ್ದೀನಿ. ನನ್ನ ಮಗಳಿಗೆ 3 ತಿಂಗಳಾಯ್ತು. ಇನ್ಸಿಸ್ಟ್ ಮಾಡಿದ್ರು ಅಶ್ವಥ್ ಅವರು, ಹರೀಶ್ ಅವರು ಬರಲೇಬೇಕು, ನಮಗೆ ಸಪೋರ್ಟ್ ಮಾಡಬೇಕು ಅಂತ. ಹಾಗಾಗಿ ಬಹಳ ಒಂದು ಅಭಿಮಾನ ಇಟ್ಕೊಂಡು ಅವ್ರ ಸಿನಿಮಾ ಮೇಲೆ ನಾನು ಬಂದಿದ್ದೀನಿ. ನಿಮ್ಮೆಲ್ಲರೂ ನೋಡಿ ತುಂಬಾ ನನ್ನ ಮಿತ್ರರೆಲ್ಲ ಹೇಳ್ತಾ ಇದ್ರು, ಯಾರು ಮನು ಎಲ್ಲ ಹೇಳಿದ್ರು 1 ವರ್ಷ ಆಯ್ತಾ ನಿಮ್ಮ ನೋಡಿ ಅಂತ. ಸೊ ಐ ಆಮ್ ವೆರಿ ಹ್ಯಾಪಿ ಟು ಸಿ ಆಲ್ ಆಫ್ ಯು. ಮೊದಲನೇದಾಗಿ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಹರೀಶ್ ಬಂಗೇರ ಅವ್ರಿಗೂ ಹಾಗೂ ಅಶ್ವಥ್ ಸ್ವಾಮಿ ಅವರು ನಮ್ಮ ನಿರ್ದೇಶಕರು, ಹರೀಶ್ ಅವರು ನಮ್ಮ ನಿರ್ಮಾಪಕರು, ಅವ್ರಿಗೆ ಇಡೀ ತಂಡಕ್ಕೆ, ಮನೋಹರ್ ಅವ್ರಿಗೆ ಎಲ್ರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬಹಳ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಸಿನಿಮಾನ ಮಾಡಿದ್ರು, ಶೂಟಿಂಗ್ ಮಾಡಿದ್ರು, ಯಾವುದೇ ರೀತಿನಲ್ಲಿ ತೊಂದರೆಗಳಾಗ್ಲಿಲ್ಲ. ಬಹಳ ಕ್ಲಿಯರ್ ಆಗಿತ್ತು ಅವರ ಐಡಿಯಾ, ಅವರು ತೆರೆ ಮೇಲೆ ಏನ್ ತೋರಿಸ್ಬೇಕು ಅಂತಿದ್ದಾರೆ ಅನ್ನೋದು. ಸೊ ಇಡೀ ತಂಡಕ್ಕೆ ನನ್ನ ಪರವಾಗಿ ಅಭಿನಂದನೆಗಳು ಅಂಡ್ ಆಲ್ ದಿ ಬೆಸ್ಟ್, ಒಳ್ಳೇದಾಗ್ಲಿ. ನಾನು ಆಟಗಾರ ಆದ್ಮೇಲೆ ಜಾಸ್ತಿ ಸಿನಿಮಾ ಮಾಡಿರ್ಲಿಲ್ಲ, ಕಿರುತೆರೆಯಲ್ಲಿ ಒಂದ್ ಸ್ವಲ್ಪ ಅಭಿನಯಿಸಿದ್ದೆ. ಅದಾದ್ಮೇಲೆ ಈ ಒಂದು ಸಿನಿಮಾ ಏನಕ್ ಮಾಡಿದೆ, ನನ್ಗೆ ಆ ಪಾತ್ರ ಇಷ್ಟ ಆಯ್ತು, ಅವ್ರು ಹೇಳಿದ್ದು ಒಂದಷ್ಟು ಆ ಸೀನ್ಸ್ ಇದು ಇಷ್ಟ ಆಯ್ತು, ಸಂಪತ್ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದೀನಿ ಅಂತ ಅವರು. ಈ ಮಧ್ಯೆ ನಾವಿಬ್ರು ಸೇರಿ ಒಂದು ಆಡ್ ಮಾಡಿದ್ವಿ ಜೊತೆನಲ್ಲಿ, ಅದಾದ್ಮೇಲೆ ಈ ಸಿನಿಮಾನಲ್ಲಿ ಒಟ್ಟಿಗೆ ಕಾಣಿಸ್ಕೋತಾ ಇದೀವಿ. ಈ ಎಲ್ಲಾ ವಿಷಯಗಳಿಂದ ನಾನು ಮಾಡ್ಬೇಕು ಅಂತ ಅನ್ನಿಸ್ತು. ಆಗ್ಲೇ ನನ್ನ ಸಹೋದರ ಹೇಳಿದ್ರು ಮಂಗಳೂರು ಕನೆಕ್ಷನ್ ಅಂತ. ಎಲ್ಲೋ ಒಂದ್ ಕಡೆ ನನಗೂ ಆ ಮಂಗಳೂರು ಕನೆಕ್ಷನ್, ನಮ್ಮ ತಂದೆ ಅಶ್ವತ್ಪುರದವರು ಎಲ್ಲ ಮಂಗಳೂರಿನವ್ರು ಸೇರಿ ಮಂಗಳೂರಲ್ಲೇ ಶೂಟಿಂಗ್ ಮಾಡಿದ್ರು ಎವ್ರಿಥಿಂಗ್. ಸೊ ಒಳ್ಳೆಯ ಒಂದು ಕನ್ನಡ ಸಿನಿಮಾಲಿ ನಾನು ಭಾಗಿಯಾಗ್ತೀನಿ ಅನ್ನೋ ಒಂದು ಕಾರಣದಿಂದ ಈ ಚಿತ್ರದಲ್ಲಿ ನಾನು ಪಾಲ್ಗೊಂಡೆ, ಅಭಿನಯಿಸಿದೆ. ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿ ದರ್ಶನ್ ಅವ್ರು ಬಂದು ಆಡಿಯೋ ರಿಲೀಸ್ ಮಾಡಿದಕ್ಕೆ ನಮ್ಮ ತಂಡದ ಪರವಾಗಿ ನಾನು ಥ್ಯಾಂಕ್ಸ್ ಹೇಳೋದು ಇಷ್ಟಪಡ್ತೀನಿ. ಅವರ ಬಿಸಿ ಸ್ಕೆಡ್ಯೂಲ್ ಪ್ಲಸ್ ರಿಕವರಿಂಗ್, ಅವ್ರ ರಿಕವರಿ ರೋಡ್ ಅಲ್ಲಿ ಇದ್ದಾರೆ, ಅಂತದ್ರಲ್ಲೂ ಅವರು ಸಮಯ ಮಾಡ್ಕೊಂಡು ಬಂದಿದ್ದಾರೆ. ಸೊ ಥ್ಯಾಂಕ್ ಯು. ಅಂಡ್ ನಮ್ಮ ಕಲಾವಿದರ ಸಂಘದ ಆಡಿಟೋರಿಯಂ ಅಲ್ಲಿ ಆಗ್ತಿರೋದು ನನಗೆ ಇನ್ನೂ ಬಹಳ ಸಂತೋಷದ ವಿಷಯ, ಯಾಕಂದ್ರೆ ದರ್ಶನ್ ಅವರು ನಾನು ಎಲ್ಲ ವಿ ಆರ್ ಆಲ್ ಕಮಿಟಿ ಮೆಂಬರ್ಸ್ ನಮ್ಮ ಆರ್ಟಿಸ್ಟ್ ಅಸೋಸಿಯೇಷನ್ ಅಲ್ಲಿ. ಸೊ ಅದು ಒಂದು ಪ್ಲಸ್ ಪಾಯಿಂಟ್, ನನಗೆ ತುಂಬಾ ಖುಷಿ ಆಯ್ತು ನಮ್ಮ ಒಂದು ಕಟ್ಟಡದಲ್ಲಿ ಈ ಕಾರ್ಯಕ್ರಮ ಆಗ್ತಿದೆ ಅನ್ನೋದು. ಇನ್ನು ಹೆಚ್ಚು ಮಾತಾಡಲ್ಲ, ದಯವಿಟ್ಟು ನಾನು ಸ್ವಲ್ಪ ಬೇಗ ಇಲ್ಲಿಂದ ನಾನು ಹೊರಟ್ರೆ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನನ್ನ ಮಗಳನ್ನ ಬಿಟ್ಟು ಬಹಳ ಹೊತ್ತಿರೋಕೆ ನನಗೆ ಸಾಧ್ಯ ಇಲ್ಲ, ತುಂಬಾ ಚಿಕ್ಕದಾಗಿರೋದ್ರಿಂದ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಧನ್ಯವಾದಗಳು, ಕಾರ್ಯಕ್ರಮ ಬಂದಿದ್ದೀರಾ, ತಪ್ಪದೆ ಅನುಕ್ತ ಸಿನಿಮಾ ನೋಡಿ ನಮ್ಮ ಇಡೀ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ಕಾರ್ತಿಕ್ ಒನ್ ಆಫ್ ದ ಮೇನ್ ರೀಸನ್ಸ್ ನಾನು ಅನುಕ್ತ ಮಾಡಕ್ಕೆ. ಸೊ ಕಾರ್ತಿಕ್ ಆಲ್ ದಿ ಬೆಸ್ಟ್, ಯು ಆರ್ ಸ್ಟಾರ್ಟಿಂಗ್ ಅ ನ್ಯೂ ಜರ್ನಿ, ನಿಮಗೂ ಕೂಡ ಐ ವಿಶ್ ಯು ದ ವೆರಿ ಬೆಸ್ಟ್. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು.